ಮುಖೇಶ್ ಮಾತಾಡ್ತಾ ಇರೋದು. ಇವತ್ತು ನಿಮಗೆ ಲೇಟೆಸ್ಟ್ ಮಾಡೆಲ್ OLED ಟಿವಿನ ನಾವು ಲಾಂಚ್ ಮಾಡ್ತಾ ಇದ್ದೀವಿ. 50, 55, 65 ವಿತ್ ಅಡ್ವಾನ್ಸ್ ಟೆಕ್ನಾಲಜಿ ವಿತ್ WebOS. ಇದು ಹೇಗಿದೆ ಅಂತ ನಿಮಗೆ ಕ್ವಾಲಿಟಿ ಟೆಕ್ನಾಲಜಿ ನಿಮಗೆ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇದು ವಿಡಿಯೋದಲ್ಲಿ ಇದೆ ಅಂತ. ಇದು 4K ಕಂಟೆಂಟ್ ವಿತ್ 4K ಕಂಟೆಂಟ್ ವಿಡಿಯೋಸ್ ಇದು. ಸೊ ಹೇಗೆ IPS ಪ್ಯಾನಲ್ಲು ನಿಮಗೆ ಬಟರ್ಫ್ಲೈ ಕಲರ್ಸ್ ಬರುತ್ತೆ, 1 ಮಿಲಿಯನ್ ಕಲರ್ಸ್ ಬರುತ್ತೆ. ಸೊ ನೋಡಿ, ಇದರಲ್ಲಿ ನಿಮಗೆ ಪವರ್ ಕನ್ಸಂಪ್ಷನ್ ತುಂಬ ಕಮ್ಮಿ ಇರುತ್ತೆ. ಇದು ಪವರ್ ಬೈ WebOS ಅಂತೇಳಿ. ಸೊ ಇದೊಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿ. ಇದು ನಾವು ಟೈಅಪ್ ಆಗಿರೋದ್ರಿಂದ ನಿಮಗೆ ಬ್ರ್ಯಾಂಡ್ ನೇಮ್ ಬಂದು ವಿಯೋ ಮ್ಯಾಕ್ಸ್ ಅಂತ ಬರುತ್ತೆ. ಸೊ ಇದು ಬಂದು ಏರ್ ರಿಮೋಟ್ ಇರೋದ್ರಿಂದ ನಿಮಗೆ ಅಲ್ಟ್ರಾ H 4K ಮತ್ತು ಪ್ರೈಮ್ ವೀಡಿಯೋಸು, OTT ಮತ್ತು ಡಾಲ್ಬಿ ಅಟ್ಮಾಸಲ್ಲಿ 13 ಎಫೆಕ್ಟ್ಸ್ಗಳು ನಿಮಗೆ ಇದರಲ್ಲಿ ಕಾಣಿಸುತ್ತೆ ಸರ್. ಸೌಂಡ್ ಎಫೆಕ್ಟ್ಸು ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತೆ. ಮತ್ತು IPS ಪ್ಯಾನಲ್ ಇರೋದ್ರಿಂದ ನಿಮಗೆ ವೈಡ್ ಆಗಿ ಇದು ಇರುತ್ತೆ. ಇವತ್ತು ಬನ್ನಿ, ನಾನು ನಿಮಗೆ ಒಂದು 65 ಇವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. 55, 50 ಮತ್ತು 65 ಈ 3 ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಆಫರ್ಸ್ಗಳು ಇದೆ ಸರ್. 60% ಆಫರ್ಸ್ ಇದೆ ಇವತ್ತು. ಸೊ ಯಾವ ಕಂಪನಿಯವರು ಕೊಡದೇ ಇರೋ ಆಫರ್ಸ್ನ ನಾವು ಕೊಡ್ತಾ ಇದ್ದೀವಿ, ಓನ್ಲಿ ಇನ್ ಮುಖೇಶ್ ಸ್ಟೋರಲ್ಲಿ ಮಾತ್ರ. ಸೊ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಇರುತ್ತೆ ಮೆನು ಅಂತ ಹೇಳಿಟ್ಟು ನಾನು ನಿಮಗೆ ಹೋಮ್ ಸ್ಕ್ರೀನ್ ತೋರಿಸ್ತೀನಿ ಇದರಲ್ಲಿ. ಸೊ ಇದರಲ್ಲಿ ನಿಮಗೆ WebOS ಇರೋದ್ರಿಂದ ಸಾಫ್ಟ್ವೇರ್ಸ್ ಇರೋದ್ರಿಂದ ಸೊ ಇದರಲ್ಲಿ ಆಪ್ಟಿಕಲ್ ಔಟ್ಪುಟ್ ಇರುತ್ತೆ, 3 HDMI ಪೋರ್ಟ್ಸ್. ಇದು ಹೋಮ್ ಸ್ಕ್ರೀನ್ ಸರ್ ಇದು. ಸೊ ಈ ಹೋಮ್ ಸ್ಕ್ರೀನಲ್ಲಿ ಮಲ್ಟಿಪಲ್ ಸೆಕ್ಷನ್ಸ್, ಮಲ್ಟಿ ಯೂಸಸ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ 3 HDMI ಪೋರ್ಟ್ಸ್ ಬರುತ್ತೆ ವಿತ್ ಇಂಟರ್ನೆಟ್ ಲ್ಯಾಕ್ಸ್ ಬರುತ್ತೆ ಮತ್ತು ಸೌಂಡ್ ಎಫೆಕ್ಟ್ಸು. ಸೊ ಇದರಲ್ಲಿ ನಿಮಗೆ ಲೇಟೆಸ್ಟ್ ಮಾಡೆಲ್ ನಿಮಗೆ 5.1 ಬ್ಲೂಟೂತ್ ವರ್ಷನ್ ಬರುತ್ತೆ, ಪ್ಲಸ್ 5G ಡ್ಯೂಯಲ್ ಬ್ಯಾಂಡ್. ಸೊ ಇದು ಡ್ಯೂಯಲ್ ಬ್ಯಾಂಡ್ ಇರೋದ್ರಿಂದ ನಿಮಗೆ ಹೈ ಸ್ಪೀಡ್ ಇಂಟರ್ನೆಟ್ ಬರುತ್ತೆ ಇದರಲ್ಲಿ. ಸೊ ವೈರ್ಲೆಸ್ಸಲ್ಲೇ ನಿಮಗೆ ಸೌಂಡ್ ಬಾರ್ಸಲ್ಲೇ ನೀವು ಎಫೆಕ್ಟ್ ಮಾಡ್ಬೋದು. ಸೊ ಬನ್ನಿ, ಇದು ಸೌಂಡ್ ಎಫೆಕ್ಟ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಒಂದು ಪ್ಲೇ ಮಾಡಿ ತೋರಿಸ್ತೀನಿ ಸರ್ ಈಗ. ಸೊ ಮೋರ್ ದನ್ ಆ್ಯಪ್ಸಸ್ ಇನ್ಸ್ಟಾಲ್ ಮಾಡ್ಬೋದು. ಸೊ ಎಕ್ಸಾಂಪಲ್ ನೀವು ನೋಡಬೇಕು ಅಂತ ಹೇಳಿದ್ರೆ SonyLIV, ಸನ್ಎಕ್ಸು, ಹಂಗಾಮ, ಆಹಾ, ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಅಮೆಝಾನ್ ಪ್ರೈಮ್, ಹಾಟ್ಸ್ಟಾರ್. ಇವತ್ತು ನಾವು ಮಾರ್ಕೆಟಲ್ಲಿ ರನ್ನಿಂಗ್ ಇರೋ ಪ್ರತಿಯೊಂದು ಆ್ಯಪ್ಸು ಇನ್ಸ್ಟಾಲ್ ಮಾಡ್ಬೋದು ವಿತ್ 4K ಕಂಟೆಂಟಲ್ಲಿ ಪ್ಲಸ್ 8K. ಸೊ 4K ಪ್ಲಸ್ 8K ಇದು Q ಸೀರೀಸು. ಸೊ QLED ಇದು ಆಪ್ಟಿಕಲ್ ಇರೋದ್ರಿಂದ ನಿಮಗೆ ಹೈ ರೆಜುಲೇಷನ್ಸ್ ವೀಡಿಯೋಸು ನಿಮಗೆ ಪ್ಲೇ ಆಗುತ್ತೆ ಸರ್ ಇದರಲ್ಲಿ. ಸೊ ಇದರಲ್ಲಿ ನಿಮಗೆ ನೆಟ್ಫ್ಲಿಕ್ಸ್ ಇದೆಲ್ಲ ನೀವು ಇವತ್ತು ಪ್ಲೇ ಮಾಡಬೇಕಂದ್ರೆ ಒಂದು 4K ಕಂಟೆಂಟ್ ವಿತ್ ಡಾಲ್ಬಿ ಸೌಂಡು. ಸೊ ಮನೆಯಲ್ಲಿ ಇವತ್ತು ನೀವು ಡಾಲ್ಬಿ ಎಫೆಕ್ಟ್ ಮಾಡಬೇಕಂದ್ರೆ 65 ಇಂಚಸಲ್ಲಿ ನಾವು ನಿಮಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. 60% ಆಫರಲ್ಲೇ ಕೊಡ್ತಾ ಇದ್ದೀವಿ ಸರ್. ಯಾರು ಈ ರೇಟಿಗೆ ನಿಮ್ಗೆ ಕೊಡೋಕ್ಕೆ ಚಾನ್ಸಸ್ ಇದಿಲ್ಲ. ಸೊ ಇವತ್ತು WebOS ಲೇಟೆಸ್ಟ್ ಮಾಡೆಲ್ನ ಇವತ್ತು ಆಫರ್ಸಲ್ಲಿ ಕೊಡ್ತಾ ಇದ್ದೀವಿ ಸರ್. ಇದು ಮಾರ್ಕೆಟ್ ಪ್ರೈಸ್ ಬಂದು 1,50,000 ರೂಪಾಯಿ ಇರೋ ಟಿವಿನ ನಾವು ಇವತ್ತು ನಿಮಗೆ ಬರೀ 65,000 ರೂಪಾಯಿ ಕೊಡ್ತಾ ಇದ್ದೀವಿ. ಜೊತೆಗೆ ಏನೇನಪ್ಪ ಅಂತೇಳಿದ್ರೆ 20,000 ರೂಪಾಯಿದು ಒಂದು ಸೌಂಡ್ ಬಾರ್, ಒಂದು ಕ್ರಿಸ್ಟಲ್ ಪ್ಲಸ್ ಹೆವಿ ಡ್ಯೂಟಿ, ಒಂದು ಸ್ಟೆಪ್ಲೈಸರ್, 3 years ವಾರಂಟಿ ಬರುತ್ತೆ. ಸೊ ಜಸ್ಟ್ ನೀವು 65,000 ರುಪೀಸ್ ಪೇ ಮಾಡಿದ್ರೆ ಸಾಕು, ಒಂದು ಫುಲ್ಲಿ ಲೋಡೆಡ್ ಹೋಮ್ ಥಿಯೇಟರ್ ಮನೆಗೆ ನಿಮಗೆ ಬರ್ತಾ ಇದೆ. ಸೊ 4K 8K ಪ್ಲಸ್ ನ್ಯಾನೋ ಟೆಕ್ನಾಲಜಿಯಲ್ಲಿ ವಿತ್ ಸೌಂಡ್ ಬಾರ್ ಸಮೇತ ಬರ್ತಾ